ನಮಸ್ಕಾರ ವೀಕ್ಷಕರೇ. ಲಾಸ್ಟ್ ವಿಡಿಯೋದಲ್ಲಿ ನಾವು ಮಗುವಿನ ಮನಸ್ಸಿನ ಬಗ್ಗೆ ತಿಳ್ಕೊಂಡ್ವು. ಇವತ್ತಿನ ಈ ವಿಡಿಯೋದಲ್ಲಿ ನಾವಾಗೆ ನಾವು ಮಾನಸಿಕ ವ್ಯಥೆಗೆ ಒಳಗಾಗುವಂತಹ ಸಂದರ್ಭಗಳನ್ನ ಯಾವ ರೀತಿಯಾಗಿ ಸೃಷ್ಟಿ ಮಾಡ್ಕೊಳ್ತೀವಿ ಅಂತೇಳಿ ತಿಳ್ಕೊಳ್ಳೋಣ. ನೋಡಿ, ನಾವು ಸರ್ವೇ ಸಾಮಾನ್ಯವಾಗಿ ಈಗ ನಮ್ಮ ಹತ್ರ ಯಾವುದಾದ್ರೂ ಒಂದು ಗಾಡಿ ಇದ್ರೂ ಕೂಡ ಬೇರೆ ಯಾರಾದರೂ ಹೊಸದಾಗಿ ಗಾಡಿ ತಂದಿರೋ ಕಡೆ ನಮಗೆ ಗಮನ ಹೋಗುತ್ತೆ. ಛೇ, ನಾವು ಅವ್ರ ಥರ ಗಾಡಿ ತೊಗೊಳಕ್ಕಾಗಿಲ್ಲ, ಅವ್ರ ಥರ ಗಾಡಿ ತೊಗೋಬೇಕು ಅಂತೇಳಿ ಥಿಂಕ್ ಮಾಡ್ತೀವಿ. ನಮ್ಮ ಹತ್ರ ಗಾಡಿ ಇದ್ರೂ ಕೂಡ, ಚಿಕ್ಕದಾಗಲಿ ಪುಟ್ಟದಾಗಲಿ ಹಳೆಯದಾಗಲಿ ಹೊಸದಾಗಲಿ, ಗಾಡಿ ಇದ್ದರೂ ಕೂಡ ಬೇರೆಯವರು ತಗೊಂಡಿರೋದ್ರ ಬಗ್ಗೆ ಥಿಂಕ್ ಮಾಡ್ತೀವಿ. ಮತ್ತು ಇನ್ನಷ್ಟು ಕೆಲವರು ಅವರಿಗೆ ಸ್ಯಾಲ್ರಿ ಚೆನ್ನಾಗಿ ಬರ್ತಿದ್ರು ಕೂಡ, ಒಂದು ಹತ್ತು ಸಾವಿರ ಸ್ಯಾಲ್ರಿ ಬಂದ್ರೂ ಅಚ್ಚುಕಟ್ಟಾಗಿರ್ತಕ್ಕಂಥ ಜೀವನ ನಡೆಸ್ತಿದ್ರು ಕೂಡ ಬೇರೆ ಯಾರೋ ಇವ್ರಿಗಿಂತ ಡಬಲ್ ಸ್ಯಾಲ್ರಿ, ಅದು 20,000 ಆಗಿರ್ಬೋದು, 30,000 ಆಗಿರ್ಬೋದು, 40,000 ಆಗಿರ್ಬೋದು, ಆ ಥರ ಸ್ಯಾಲ್ರಿ ತೊಗೊಳೋ ಅಂಥ ವ್ಯಕ್ತಿನ ನೋಡಿ ಇವರು ಕೊರಗ್ತಾ ಇರ್ತಾರೆ. ಛೇ, ನಾನು ಆ ಥರ ಸ್ಯಾಲ್ರಿ ತೊಗೊಳ್ತಾ ಇಲ್ವಲ್ಲ ಅಂಥೇಳಿ. ಆ ಥರ ಸ್ಯಾಲ್ರಿ ತೊಗೊಳೋ ಅಂಥವ್ರ ಜೀವನ ಅಕಸ್ಮಾತ್ ಸರಿ ಇರುತ್ತೋ ಇಲ್ಲ, ಇನ್ನೂ ಏನಾದರೂ ಸಾಲವಂದಿಗರಾಗಿರ್ತಾರೋ ಅಥವಾ ಇನ್ನೇನೋ ಒಂದೇ ಎಕ್ಸೆಟ್ರಾ ಎಕ್ಸೆಟ್ರಾ, ಅದರಲ್ಲಿ ಅವ್ರದ್ದು ಏನು ಸಮಸ್ಯೆ ಅಂತ ಥಿಂಕ್ ಮಾಡಲ್ಲ. ಆದರೆ ಇವರು ಅಚ್ಚುಕಟ್ಟಾಗಿ ಜೀವನ ನಡೆಸ್ತಾ ಇರ್ತಾರೆ. ಆ ಒಂದು 10,000 ಸ್ಯಾಲ್ರಿನಲ್ಲಿ ಬೇರೆಯವ್ರಿಗೆ ಬರ್ತಕ್ಕಂಥ ಇನ್ನೂ ಹೆಚ್ಚಿನ ಸ್ಯಾಲ್ರಿ ಬಗ್ಗೆ ಥಿಂಕ್ ಮಾಡ್ತಾ ಇರ್ತಾರೆ. ಮತ್ತು ಇನ್ನೂ ಕೆಲವರು ಹಾಕೊಳ್ಳೋಕೆ ಬಟ್ಟೆ ಇದ್ರೂ ಕೂಡ, ಅದು 100 ರೂಪಾಯಿಂದು ಬಟ್ಟೆ ಹಾಕೊಂಡ್ರೂ ಕೂಡ 1,000 ರೂಪಾಯಿ ಬಟ್ಟೆ ಬಗ್ಗೆ ಥಿಂಕ್ ಮಾಡ್ತಾ ಇರ್ತಾರೆ. ಬೇರೆ ಯಾರೋ ಒಳ್ಳೆ ಕ್ಲಾತ್ ಹಾಕ್ಕೊಂಡಿದ್ದಾರೆ, ಐಫೈ ಇದ್ದಾರೆ, ಐಫೈ ಆಗಿರ್ತಕ್ಕಂಥ ಜೀವನನ ನಡೆಸ್ತಾ ಇದ್ದಾರೆ, ಅವ್ರ ಕ್ಲಾತ್ ಚೆನ್ನಾಗಿದೆ ಅಂಥೇಳಿ ಥಿಂಕ್ ಮಾಡ್ತಾ ಇರ್ತಾರೆ. ಹೀಗೆ ನಾವು ಹೇಳ್ತಾ ಹೋದರೆ ಇಷ್ಟುದ್ದ ಲೀಸ್ಟ್ ಆಗುತ್ತೆ. ಮತ್ತು ನಮ್ಮ ಹತ್ರ ಮನೆ ಇದ್ರೂ ಕೂಡ ವಾಸ ಮಾಡೋಕ್ಕೆ ಮನೆ ಇರುತ್ತೆ, ಆ ಮನೆಯಲ್ಲಿ ನೆಮ್ಮದಿ ಶಾಂತಿ ಅನ್ನೋದು ಕೂಡ ಇರುತ್ತೆ. ಆದರೆ ದೊಡ್ಡ ಮನೇನ ನೋಡ್ಬಿಟ್ಟು ಏ ನಮ್ಮ ದೊಡ್ಡ ಮನೆ ಇಲ್ಲ ಅಂತೇಳಿ ಥಿಂಕ್ ಮಾಡ್ತಾರೆ. ನಮ್ಮ ಹತ್ರ ವಾಸ ಮಾಡೋಕ್ಕೆ ಅದು ಚಿಕ್ಕ ಮನೆ ಆಗಿದ್ರೂ ಕೂಡ ನೆಮ್ಮದಿಯಾಗಿರ್ತಕ್ಕಂಥ ಜೀವನ ನಡೆಸ್ತಿದ್ರು ಕೂಡ ಬೇರೆಯವರ ಒಂದು ದೊಡ್ಡ ಮನೆಯ ಬಗ್ಗೆ ಥಿಂಕ್ ಮಾಡ್ತಾರೆ. ಹೀಗೆ ಥಿಂಕ್ ಮಾಡಿ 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 ಅದೇ ಒಂದು ಮಾನಸಿಕ ವ್ಯಥೆ ಆಗುತ್ತೆ. ನೋಡಿ, ಈ ಒಂದು ಮಾನಸಿಕ ವ್ಯಥೆಯಿಂದ ಹೊರಗಡೆ ಬರಬೇಕು ಅಂತ ಅಂದರೆ, ನೋಡಿ, ಅವ್ರ ಹತ್ರನೂ ಮನೆ ಇದೆ, ನಮ್ಮ ಹತ್ರನೂ ಕೂಡ ಮನೆ ಇದೆ. ಒಟ್ಟಿನಲ್ಲಿ ವಾಸ ಮಾಡೋಕ್ಕೊಂದು ಮನೆ ಬೇಕು, ಮನೆ ಇದೆ, ಅದು ಚಿಕ್ಕದಾಗಲಿ ದೊಡ್ಡದಾಗಲಿ. ಈಗ ದೊಡ್ಡ ಮನೆ ಬಗ್ಗೆ ಯಾಕೆ ಚಿಂತೆ ಮಾಡಬೇಕು? ಈಗ ಒಬ್ಬರು ಗಾಡಿ ತೊಗೊಂಡಿರ್ತಾರೆ, ಬೇರೊಬ್ಬರು ಗಾಡಿನ ನೋಡಿ ಏ ನನ್ನ ಹತ್ರ ಆ ಥರ ಗಾಡಿ ಇಲ್ಲಲ್ಲ ಅಂತ ಥಿಂಕ್ ಮಾಡ್ತಾ ಇರ್ತಾರೆ. ಈಗ ಓಡಾಡೋಕ್ಕೆ ಅಂಥೇಳಿ ಅದು ಹಳೆಯದೋ ಹೊಸದೋ ಗಾಡಿ ಅನ್ನೋದು ಇದೆ ಅಂತೇಳ್ಬಿಟ್ಟು ಥಿಂಕ್ ಮಾಡಬೇಕು. ಮತ್ತು ಬಟ್ಟೆ ಆದ್ರೂ ಕೂಡ ಬಟ್ಟೆ ಬಟ್ಟೆನೇ, ಅದು ಕಾಸ್ಟ್ಲಿ ಆದರೂ ಆಗಿರ್ಬೋದು ಅಥವಾ ಕಡಿಮೆ ರೇಟಲ್ಲಿ ತಗೊಂಡಿರ್ತಕ್ಕಂಥ ಬಟ್ಟೆನಾದರೂ ಆಗಿರ್ಬೋದು, ಹಾಕೊಳ್ಳೋಕೆ ಬಟ್ಟೆ ಇದೆಯಲ್ಲ ಅಂಥೇಳಿ ಥಿಂಕ್ ಮಾಡಬೇಕು. ಹೀಗೆ ನಾವು ನಮ್ಮ ಮನಸ್ಥಿತಿನ ಸರಿ ಮಾಡ್ಕೊಳ್ತಾ ಹೋಗಬೇಕು. ಅದೇ ಬೇರೊಬ್ಬರು ತಗೊಂಡಿದ್ದಾರೆ, ಅಷ್ಟೊಂದು ರೇಟಿನ ಕಾರ್ ತೊಗೊಂಡಿದ್ದಾರೆ, ನಮ್ಮ ಹತ್ರ ವೆಹಿಕಲ್ ಇಂಥದ್ದಿದೆ ಅಂತೇಳಿ ಥಿಂಕ್ ಮಾಡ್ತಾ ಹೋದರೆ ಅದೇ ಮಾನಸಿಕ ವ್ಯಥೆ ಆಗುತ್ತೆ. ಅದ್ರ ಬದಲು ನೀವು ಅದನ್ನು ಗುರಿ ಅಂತೇಳ್ಬಿಟ್ಟು ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ಈಗ ನಿಮ್ಮ ಹತ್ರ ಒಂದು 2-ವೀಲರ್ ವೆಹಿಕಲ್ ಇದೆ ಅಂತ ತಿಳ್ಕೊಳ್ಳೋಣ. ಇಲ್ಲ, ಅವ್ರು ಕಾರ್ ತೊಗೊಂಡಿದ್ದಾರೆ, ನಾನು ಕೂಡ ಚೆನ್ನಾಗಿ ದುಡಿಮೆ ಮಾಡಿ ಒಳ್ಳೆ ಅನುಕೂಲದಿಂದ ನಾನು ಒಂದು ಗಾಡಿನ ತೊಗೋಬೇಕು ಅಂತೇಳಿ ಒಂದು ಗುರಿ ಅನ್ನೋದು ಇಟ್ಕೊಂಡ್ರೆ ಅದು ಯಾವಾಗ್ಲೂ ಕೂಡ ನಾವು ಥಿಂಕಿಂಗ್ ಮಾಡ್ತಾ ಮಾಡ್ತಾ ಮಾನಸಿಕ ವ್ಯಥೆಗೆ ಒಳಗಾಗೋದಿಲ್ಲ. ಅದೇ, ಅಯ್ಯೋ ಅವ್ರು ತೊಗೊಂಡ್ಬಿಟ್ಟಿದಾರಲ್ಲಪ್ಪ, ನನ್ನ ಹತ್ರ ಈ ಗಾಡಿ ಇದೆಯಲ್ಲಪ್ಪ ಅಂತೇಳಿ ಈ ಥರ ಥಿಂಕ್ ಮಾಡ್ತಾ ಇದ್ದರೆ ಮಾನಸಿಕ ವ್ಯಥೆಗೆ ಒಳಗಾಗ್ತೀವಿ. ಮತ್ತು ಇನ್ನೂ ಕೆಲವರು ಅಡುಗೆ ಚೆನ್ನಾಗಿ ಮಾಡ್ತಿದ್ರು ಕೂಡ ಬೇರೆಯವರು ಅಡುಗೆ ಮಾಡಿದ್ದನ್ನ ಹೊಗಳ್ತಾ ಇರ್ತಾರೆ, ಅಯ್ಯೋ ಅವರಷ್ಟು ಚೆನ್ನಾಗಿ ನನಗೆ ಅಡುಗೆ ಮಾಡೋಕ್ಕೆ ಬರ್ತಾ ಇಲ್ಲ ಅಂಥೇಳಿ. ಅದನ್ನೇ ಅವರು ಅಡುಗೆ ಅವರು ಯಾರು ಇವಾಗ ಚೆನ್ನಾಗಿ ಅಡುಗೆ ಮಾಡಿರ್ತಾರ ಅವ್ರ ಹತ್ರನೇ ಕೇಳಿಕೊಂಡು ಇವರೂ ಕೂಡ ಪ್ರ್ಯಾಕ್ಟೀಸ್ ಮಾಡ್ತಾ ಬಂದರೆ ಇವರು ಕೂಡ ಚೆನ್ನಾಗಿ ಅಡುಗೆ ಮಾಡ್ಬೋದು. ಆ ಥರ ಒಂದು ನಮ್ಮ ಥಿಂಕಿಂಗ್, ನಾವು ಯಾವ ಥರ ಥಿಂಕ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ಕೆಲವರೆಲ್ಲ ಮಾನಸಿಕ ವ್ಯಥೆಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳನ್ನ ತುಂಬ ಜನ ನೋಡ್ಬಿಟ್ಟಿದ್ದೀನಿ. ಈ ಥರ ಒಂದು ಮಾನಸಿಕ ವ್ಯಥೆಯಿಂದ ಹೊರಗಡೆ ಬರಬೇಕು ಅಂದರೆ ನಿಮ್ಮ ಮೈಂಡ್ಸೆಟ್ನ ನೀವೇ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಕೆಲವೊಂದು ಲಿಸ್ಟ್ ಹೇಳಿದ್ನಲ್ಲ, ಅದನ್ನು ಈ ರೀತಿಯಾಗಿ ನೀವು ಬದಲಾವಣೆ ಮಾಡಿಕೊಂಡ್ರೆ
ನಿಮ್ಮ ಮನಸ್ಥಿತಿನೂ ಕೂಡ ಚೆನ್ನಾಗಿರುತ್ತೆ, ಪರಿಸ್ಥಿತಿನೂ ಕೂಡ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.